ಸಾವಿತ್ರಿ, ಸಾವಿತ್ರಿ, ಬಂದೆ ಸ್ವಾಮಿ. ಇಂದು ಅದ್ಯಾಕೋ ನಿನ್ನ ಮುಖದಲ್ಲಿ ಸಂತೋಷ ಉಕ್ಕಿ ಬರುತ್ತಲಿದೆ, ಏಕೆ? ಅಲ್ಲ ರೀ, ನಮ್ಮ ಬಾಳಿನಲ್ಲಿ ಬರುವ ಏರಿಳಿತಗಳ ತುತ್ತಾಗಿ ನಾವು ಮಹಾಪುರದ ಚಿಂತೆ ಮಾಡಿದ್ರೆ ಆಗೋದೇನು? ಏನೇ ಇರಲಿ, ಈ ನಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಬರಲಿ ಸುಖ ಬರಲಿ ಅದನ್ನು ಮೆಟ್ಟಿ ನಿಲ್ಬೇಕು. ಮೆಟ್ಟಿ ನಿಂತಾಗಲೇ ಸುಖ ನಗುನುಗ್ತಾ ಇರಬೇಕು. ನೀನು ನಿಜವಾಗಿಯೂ ಅಗರ್ಭ ಶ್ರೀಮಂತನ ಮಗಳಾದ ನೀನು ಮೃಷ್ಟಾನ್ನವನ್ನು ಉಂಡು ಸುಖ ಜೀವನ ಕಳೆಯಬೇಕಾಗಿದ್ದ ನೀನು ಈ ನನ್ನ ಮನೆಯಲ್ಲಿ ಒಪ್ಪತ್ತಿನ ಊಟಕ್ಕೂ ಗತಿಯಿಲ್ಲದೆ ಬಾಳಬೇಕಾಯ್ತಲ್ಲ ಅಂತ ನನ್ನ ಮನ ಕಳವಳ ಹತ್ತಿದೆ ಸಾವಿತ್ರಿ, ಕಳವಳ ಹತ್ತಿದೆ. ಅಲ್ಲ ಸ್ವಾಮಿ, ರೇಣುಕಾ ರಾಜನ ಮಗಳು ಅಂದಮೇಲೆ ತನ್ನ ತಂದೆಯ ಮನೆಯಲ್ಲಿ ಮೃಷ್ಟಾನ್ನ ಭೋಜನವನ್ನುಂಡು ಪೀತಾಂಬರವನ್ನು ಹಾಕಿ ಅಲಂಕೃತಳಾಗಿ ರಾಜ ವೈಭವದಿಂದ ಮೆರೆದವಳು ಅವಳು. ಅಂದಮೇಲೆ ಮುಂದೆ ಆ ಜಮದಗ್ನಿ ಮಹರ್ಷಿಯನ್ನು ಮದುವೆಯಾಗಿ ಮಡಿಯನ್ನು ಧರಿಸಿ ಅವಳ ಜೀವನದಲ್ಲಿ ಅದೆಂಥ ಕಷ್ಟಗಳನ್ನು ಅವಳು ಅನುಭವಿಸಲಿಲ್ವೇ? ಅಂದಾಗ ಶ್ರೀಮಂತನ ಮಗಳಾದ ನನಗೆ ಕಷ್ಟ ಬರೋದ್ರಲ್ಲಿ ತಪ್ಪೇನಿಲ್ಲ. ಅದನ್ನೆಲ್ಲ ಬಿಡಿ, ನಮ್ಮ ಜೀವನದಲ್ಲಿ ಕಷ್ಟ ನಷ್ಟಗಳು ಬರುವುದು ಸಹಜ. ಅದನ್ನೆಲ್ಲ ಬಿಟ್ಟು ಹಾಕಿ ಮುಂದೆ ನಮ್ಮ ಜೀವನದಲ್ಲಿ ಏನು ಬರುತ್ತವೆ ಅನ್ನೋದು ಯೋಚನೆ ಮಾಡೋದು ಸರಿಯಲ್ಲವೇ? ನಿನ್ನಂತ ಸದ್ಗುಣ ಹೆಂಡತಿಯನ್ನು ಪಡೆದಿದ್ದು ನನ್ನ ಪೂರ್ವಜನ್ಮದ ಪುಣ್ಯ ಸಾವಿತ್ರಿ, ಪೂರ್ವಜನ್ಮದ ಪುಣ್ಯ. ಸಾವಿತ್ರಿ, ನನಗೆ ಹೊಲಕ್ಕೆ ಹೋಗಲು ಹೊತ್ತಾಯಿತು, ನಾನಿನ್ನು ಬರುತ್ತೇನೆ. ಆಯ್ತು ರೀ, ಬೇಗ ಬನ್ನಿ. ಸಾವಿತ್ರಿ, ಬಾಯಿಲಿ ಏನು ಕೈಯಲ್ಲಿ? ಏನೂ ಇಲ್ಲ ರೀ. ನಿನಗೂ ಹುಳಿ ತಿನ್ನಬೇಕನ್ನೋ ಆಸೆ ಆಗಿದೆನು? ಹೌದ್ರಿ, ಈಗ ನಾನು 3 ತಿಂಗಳು ಗರ್ಭಿಣಿ ರೀ. ಹಾಗಾದರೆ ದೇವರು ಇಂದು ನಮ್ಮ ಬಾಳಿಗೆ ದಯ ತೋರಿದ? ಹೌದ್ರಿ, ಒಟ್ಟಿನಲ್ಲಿ ಆ ಭಗವಂತ ನಮ್ಮ ಜೀವನದಲ್ಲಿ ಸುಖ ಕೊಟ್ಟನಲ್ಲ, ಅಷ್ಟೇ ಸಾಕು. ನೀವೇನೇ ಹೇಳಿದ್ರು ನಿಮ್ಮ ಇಚ್ಛೆಯಂತೆ ಆಗಲಿ. ಇದೇ ಸಂತೋಷದಿಂದ ಮೂಡಿ ಬರಲಿ ಬಂದುತ್ತವಲ್ಲ. ಮದಿರಾಯನ ಮಾತು ಬೇರುವುದುಂಟ.
ಭಾವನ ಎಲ್ಲವೂ ದೇವದಾರಾಧನೆ ಗೆಳತಿ ಬಾಳಲ್ಲಿ ಹೊಸದಾದ ಎಂದು ನಿನ್ನ ನೋಡಿದ ಹಾಗೆ ನನ್ನ ಮನದಲ್ಲಿ ಎಂದು ನಿನ್ನ ತೋರಿದ ಹಾಗೆ ಎಂದು ನಿನ್ನ ತೋರಿದ ಹಾಗೆ ನನ್ನ ಎದೆಯಲ್ಲಿ ಎಂದು ನಿನ್ನ ಸೇರಿದ ಹಾಗೆ ಅಂತರಾಳದಲ್ಲಿಯೇ ನೀನು ನೋಡಿ ನನಗೆ ನಿನ್ನ ಮಾತುಗಳು ಅಲ್ಲಿ ನನ್ನ ಹೃದಯದೊಳಗೆ ನಾನು ಹೇಳಲಿ ಜೊತೆಯಾಗಿ ಸುಖವಾಗಿ ಸೇರಿ ನಡೆವ ಜೊತೆಯಾಗಿ ಸುಖವಾಗಿ ಸೇರಿ ನಡೆವ ನನ್ನ ಬದುಕಲ್ಲಿ ಎಂದು ಬೆಳಗಾಗಿರು ನನ್ನ ಹುಟ್ಟಿನಲ್ಲಿ ಎಂದು ಹುಟ್ಟಿರಾಗಿರು ನಿನ್ನ ಬಿಡಲ್ಲ